हाय गाइस वेलकम बैक टू माय यूट्यूब चैनल हेगिद्रेलू चेना तुम्हें चेना सेफ आगे अंदकी इवती ना व्लॉग स्टार्ट मातनी सो नान आलमोस्ट फोर डेस आयतु व्लॉग मादे सो इतू हब्ब आगे नेक्स्ट डे अरे बुधवार नानु अर्जेंटी अम्मन मने बरबेकायतु याकंद्रे अम्मंगे स्वल्प हेल्थ अपसेट आगे अदक्के बंदे याके नेक्स्ट व्लॉगल हेल्तीनि नानु एनायतु अंत अंत सो ಅಮ್ಮಂಗೆ ಸ್ವಲ್ಪ ಸೀರಿಯಸ್ ಆಗಿ ಅಂದ್ರೆ ಚಿಕ್ಕ ಪುಟ್ಟ ಜ್ವರ ಆ ಥರ ಏನಾದರೂ ಫೀವರ್ ಏನಾದರೂ ಇದ್ದರೆ ಅಷ್ಟಕ್ಕೆಲ್ಲ ಮಲಗೋ ಮಾತೇ ಇಲ್ಲ ಅಮ್ಮ ಎಲ್ಲನೂ ಮಾಡ್ಕೊಂಡು ಹೋಗ್ತಾರೆ ಕೆಲಸ ಅಂತ ಅಂದರೆ ಯಾವುದಕ್ಕೂ ಬಗ್ಗದಿಲ್ಲ ಅಂತ ಹೇಳ್ಬೋದು ಸೊ ಅದರಲ್ಲೂ ಈ ಥರ ಅಂದರೆ ತುಂಬಾ ಸೀರಿಯಸ್ ಕಂಡೀಷನ್ ಆಗಿತ್ತು ಅಂತಲೇ ಹೇಳ್ಬೋದು ಸೊ ಅಂದರೆ ಏನು ಅಂತ ಗೊತ್ತಾಗಿರಲಿಲ್ಲ ನಮಗೆ ಸೊ ಹಾಸ್ಪಿಟ್ಲಿಗೆ ಹೋಗೋ ಮುಂಚೆ ಏನು ಅಂತ ಗೊತ್ತಾಗಿರಲಿಲ್ಲ ಆಗಿತ್ತು ಸೊ ಅದೆಲ್ಲ ಗೊತ್ತಾಗಿದೆ ಏನು ಅಂತ ಹೇಳ್ತೀನಿ ಸೊ ಇವಾಗ ನಾನು ನಮ್ಮೂರಿಂದ ಅಮ್ಮ ಹಾಸ್ಪಿಟ್ಲಿಗೆ ಹೋಗಿ ಹಾಗೆ ನಮ್ಮೂರಿಗೆ ಬಂದು ಇಲ್ಲಿಂದ ನಮ್ಮನೆಯಿಂದ ನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಅಮ್ಮ ಯಾವ ಥರ ಆಗಿದ್ದಾರೆ ಅಂತ ಸೀರಿಯಸ್ಲಿ ಈ ಥರ ಎಲ್ಲ ಆಗಿತ್ತು ಅಂತ ನಿಮಗೆ ನಿಜ ಗೊತ್ತಿರಲಿಲ್ಲ ಊರಲ್ಲಿ ಫೋನ್ ಮಾಡಿದಾಗ ಆರಾಮಿಲ್ಲ ಅಂತ ಹೇಳೋರಷ್ಟೇ ಸೊ ತುಂಬ ಅಂದರೆ ತುಂಬಾ ಹೆಲ್ತ್ ಅಪ್ಸೆಟ್ ಆಗಿದೆ ಅಂತಲೇ ಹೇಳ್ಬೋದು ಸೊ ಹಾಗೆ ನಮ್ಮ ಮನೆಗೆ ಬಂದ್ವಿ ಇವಾಗ ನಾವು ಮನೆಗೆ ಬಂದು ಆಯಿತು ಸೊ ಬ್ಲಾಗ್ ಹೇಳಿದ್ದೆ ನಾನು ಪುಟ್ಟ ಪುಟ್ಟ ಬ್ಲಾಗ್ನ ನಾನು ಕ್ಲಿಪ್ಪಿಂಗ್ ತೊಗೊಂಡು ಮಾಡ್ತಾಯಿದ್ದೀನಿ ಅಂತ ಸೊ ಇದು ಬಂದುಬಿಟ್ಟು ಅಪ್ಪ ಮಾರ್ನಿಂಗ್ ಅಂದರೆ ಊರಿಗೆ ಬಂದು ಸೆಕೆಂಡ್ ಡೇ ಅಮ್ಮ ನೈಟೇ ಹಾಸ್ಪಿಟ್ಲ್ ಮತ್ತೆ ಹೋಗಬೇಕಾಯಿತು ಅಡ್ಮಿಟ್ ಆದರೆ ಅಲ್ಲಿ ಹೋಗಿ ಸೊ ಅದೇನು ಅಂತ ಹೇಳ್ತೀನಿ ನೆಕ್ಸ್ಟು ನಾನು ನಿಮಗೆ ಅಪ್ಪ ಬೆಳಗ್ಗೆ ಎದ್ದು ಹಾಲು ಕರೀತಾ ಇದ್ದಾರೆ ಅಮ್ಮನೇ ಹಾಲು ಕರೀತಾ ಇದ್ದಿದ್ದು ಯಾವಾಗ್ಲೂ ಅಮ್ಮ ಇಲ್ಲ ಇಲ್ವಲ್ಲ ಸೊ ಅದಕ್ಕೋಸ್ಕರ ಅಪ್ಪ ಕರೀತಾ ಇದ್ದಾರೆ ಅಮ್ಮ ಮನೇಲಿ ಇಲ್ಲ ಅಂತ ಅಂದರೆ ಯಾವ ಥರ ಇರುತ್ತೆ ಅಂತ ಅಂದರೆ ನರ್ಕ ಅಂತಲೇ ಹೇಳ್ಬೋದು ತವ್ರ ಮನೆ ಅಮ್ಮ ಇಲ್ಲದ ಮನೆ ಇರೋಕ್ಕಾಗಲ್ಲ ಸೊ ಆ ಥರ ನಮಗೂ ಕೂಡ ಆಯಿತು ಇದು ಬಂದುಬಿಟ್ಟು ಇನ್ನು ನೆಕ್ಸ್ಟ್ ಡೇ ಸೊ ಅದೇ ಹೇಳಿದ್ನಲ್ಲ ವ್ಲಾಗ್ ಮಾಡೋಕ್ಕೂ ಮನಸ್ಸಿರಲಿಲ್ಲ ಅಮ್ಮ ಹೇಗಿದ್ದಾರೆ ಏನು ಅಂತ ನಮ್ಮ ಅಜ್ಜಿ ಬೇರೆ ಇದ್ದರು ಅದೇ ನಂಗೆ ಧೈರ್ಯ ಅಂತ ಹೇಳ್ಬೋದು ಅಮ್ಮನಮ್ಮ ಅಮ್ಮಮ್ಮ ಸೊ ಅದೇ ನಂಗೆ ಧೈರ್ಯ ಅಂತ ಹೇಳ್ಬೋದು ಸೊ ಅವರಿದ್ದರು ಮನ್ವಿತ್ತು ನಾನು ಅಪ್ಪಾಜಿ ನಾಲ್ಕು ಜನ ಅಷ್ಟೇ ಮನೇಲಿದ್ದಿದ್ದು ಅಣ್ಣ ಅಮ್ಮ ಇಬ್ಬರೂ ಹಾಸ್ಪಿಟಲ್ ಹೋಗಿದ್ರು ಅಮ್ಮನ ಅಡ್ಮಿಟ್ ಮಾಡಿಕೊಂಡು ಅಣ್ಣ ಅಲ್ಲೇ ಇದ್ದ ಸೊ ನಮ್ಮ ಅತ್ತೆ ಬಂದುಬಿಟ್ಟು ಅವರಿಗೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿ ಅವ್ರ ತಾಯಿ ಮನೆಗೆ ಹೋದಾಗ ಅಲ್ಲೇ ಅವರು ಹಾಸ್ಪಿಟಲ್ ತೋರಿಸ್ತಾ ಇದ್ದಾರೆ ಇಲ್ಲಾಂದರೆ ಅವರು ಬಂದುಬಿಟ್ಟವರು ಸೊ ಈ ಥರ ಆಗಿ ಯಾವುದು ಈ ದೀಪಾವಳಿ ಇದೆಯಲ್ಲ ಸೊ ನನ್ನ ಲೈಫಲ್ಲಿ ಒಂದು ಬ್ಯಾಡ್ ದೀಪಾವಳಿ ಅಂತಲೇ ಹೇಳ್ಬೋದು ಸೊ ನನ್ನ ಲೈಫಲ್ಲಿ ಮೇನಾಗಿ ಸೊ ಆ ಥರ ಅನಿಸ್ಬಿಡ್ತಾ ನನಗೆ ಒಂದು ಸೆಕೆಂಡು ಅದರಲ್ಲೂ ಈ ಒಂದು ನಾನೀಗ ಯೂಟ್ಯೂಬ್ ಮಾಡ್ತೀನಿ ಅಂತ ತೊಗೊಂಡ್ಬಿಟ್ಟಿದ್ದೀನಿ ಅದನ್ನು ಮಾಡಲೇಬೇಕಾಗತ್ತೆ ಪಾರ್ಟ್ ಆಫ್ ಲೈಫ್ ಅಂತ ಹೇಳ್ತಾರೆ ಸೊ ಹಾಗೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡು ನಿಮ್ಮ ಜೊತೆ ನಾನು ಆ್ಯಡ್ ಮಾಡಿ ಶೇರ್ ಮಾಡ್ತಕೊಳ್ತಾ ಇದ್ದೀನಿ ಅಮ್ಮಂಗೇನಿಲ್ಲ ಸ್ವಲ್ಪ ಅದು ಥ್ರೋಟ್ ಇನ್ಫೆಕ್ಷನ್ ಥರ ಆಗಿತ್ತು ಅದೇ ಆಗಿದೆ ದೊಡ್ಡ ತುಂಬ ಜಾಸ್ತಿ ಆಗಿದೆ ಅಂತ ನಾವು ಅಂದ್ಕೊಂಡಿದ್ದು ಹಾಯ್ ಗಾಯ್ಸ್ ನಾನಿವಾಗ ಊರಿಗೆ ಬಂದು ಫೋರ್ ಡೇಸ್ ಮೇಲಾಯಿತು ಸೊ ಇವಾಗ ನಾನು ವ್ಲಾಗ್ನ ಮಾಡ್ತಾ ಇದ್ದೀನಿ ಸೊ ಯಾಕೆ ಅಂತ ಅಂದರೆ ಅಮ್ಮಂಗೆ ಸ್ವಲ್ಪ ಹೆಲ್ತ್ ಕಂಡೀಷನ್ ಚೆನ್ನಾಗಿಲ್ಲ ಸೊ ಹಾಸ್ಪಿಟಲಲ್ಲಿ ಹೋಗಿ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ ಸೊ ನಾನಿವಾಗ ಮನೇಲಿದ್ದೀನಿ ಅದು ಹೇಗೆ ಆಗುತ್ತೋ ಅಂತ ನನಗಂತೂ ನಿಜ ಗೊತ್ತಿಲ್ಲ ಎಷ್ಟು ಚೆನ್ನಾಗಿದ್ದರು ಅವರು ಅದು ಏನಾಯಿತು ಅಂತಲೂ ಗೊತ್ತಿಲ್ಲ ನಿಜ ಸೊ ಟೋಟಲಿ ಹೆಲ್ತ್ ಅಪ್ಸೆಟ್ ಆಗಿದೆ ಅಮ್ಮಂಗೆ ಸೊ ಮೊನ್ನೆ ನಮ್ಮೂರಿಗೆ ಬಂದು ನನ್ನ ಕರ್ಕೊಂಡು ಬಂದರು ಅಲ್ಲಿಂದನೇ ಕಾರಲ್ಲಿ ಕರ್ಕೊಂಡು ಬಂದಾಗ ಚೆನ್ನಾಗೇ ಇದ್ದರು ಸ್ವಲ್ಪ ಓಕೆ ಪರವಾಗಿಲ್ಲ ಅಂದರು ಅದೇ ನೈಟು ಬೆಳಗ್ಗೆ ಸರಿ ರಾತ್ರಿನೇ ಒಂದು 11:30-12 ಗಂಟೆ ಆಗಿರಬೇಕು ಸೊ ಅವಾಗ ಮತ್ತೆ ಸ್ಟಾರ್ಟ್ ಆಗಿದೆ ಏನಂತ ಅಂದರೆ ಥ್ರೋಟ್ ಇನ್ಫೆಕ್ಷನ್ ಜಾಸ್ತಿ ಆಗಿ ಅದು ಸೆಪ್ಟಿಕ್ ಥರ ಆಗಿಬಿಟ್ಟಿದೆ ಅದರಿಂದ ಅವರಿಗೆ ಫುಲ್ ವೀಕ್ನೆಸ್ ಮತ್ತು ಊಟ ಇನ್ನು ಸೇರಲ್ವಲ್ಲ ಸೊ ಅದಕ್ಕೋಸ್ಕರ ವೀಕ್ನೆಸ್ ಆಗಿದೆ ಅದನ್ನ ಅವ್ರನ್ನ ಇವಾಗ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ ಇವತ್ತಲ್ಲೂ ನಾಳೆ ಇವತ್ತಲ್ವ ಇವತ್ತಿಲ್ಲ ಅಂದರೆ ನಾಳೆ ಡಿಸ್ಚಾರ್ಜ್ ಮಾಡ್ಬೋದು 2-3 ಡೇಸ್ ಆಯಿತು ಹೋಗ್ಬಿಟ್ಟು ಸೊ ನನಗಂತೂ ತಲೆ ಕೆಟ್ಟು ಹೋಗಿದೆ ಅಮ್ಮಂಗೆ ಯಾವಾಗಾರು ಹುಷಾರಾಗುತ್ತೋ ಅಂತ ಈ ಥರ ಯಾವತ್ತೂ ಅಮ್ಮ ಅಡ್ಮಿಟ್ ಆಗಿದ್ದೇ ಇಲ್ಲ ನಮ್ಗೆ ತಿಳಿದಂಗೆ ನಾವು ಹುಟ್ಟಿದಾಗಿಂದ ನಮ್ಗೆ ತಿಳುವಳಿಕೆ ಬಂದಾಗಿಂದ ಅಡ್ಮಿಟ್ ಆಗಿ ಒಂದಿನ 2 ದಿನ ಅಂತೂ ಯಾವತ್ತೂ ಇರಲಿಲ್ಲ ಹೋಗಿ ಹಿಂಗೆ ತೋರಿಸ್ಕೊಂಡು ಹುಷಾರಾಗಿ ಬಂದುಬಿಡೋರು ಸೊ ಏನೋ ಖಾಲಿ ಖಾಲಿ ಮನೇಲಿ ಆ ಥರ ಅನಿಸ್ತಿದೆ ಅಪ್ಪಾಜಿ ನಾನು ನಮ್ಮ ಅಜ್ಜಿ ಅವರು ಮನ್ವಿತ್ ಅಷ್ಟೇ ಇರೋದು ಸೊ ಅಣ್ಣ ಕರ್ಕೊಂಡು ಹೋಗಿದ್ದಾನೆ ಅಣ್ಣ ಅಮ್ಮ ಇಬ್ಬರೂ ಇದ್ದಾರೆ ಸೊ ನನಗೆ ವ್ಲಾಗ್ ಮಾಡೋಕ್ಕೂ ಮನಸ್ಸಿಲ್ಲ ಏನರಲ್ಲೂ ಮನಸ್ಸಿಲ್ಲ ಸೊ ನಾನು ದೀಪಾವಳಿ ಮನೇಲಿ ಏನು ಮಾಡಿದ್ದೆ ಸೊ ಅದರದ್ದು ನೆಕ್ಸ್ಟ್ ಪಾರ್ಟ್ ಹಾಕಬೇಕಂತ ಅಂದ್ಕೊಂಡ್ರೂ ಇಲ್ಲಿ ನೆಟ್ವರ್ಕ್ ಬೇರೆ ಇಲ್ಲ ಸೊ ಅದಕ್ಕೋ ತುಂಬ ಡಿಲೇ ಆಗ್ತಾ ಇದೆ ವ್ಲಾಗ್ ಬರೋಕ್ಕೆ ಸೊ ಅಡ್ಜಸ್ಟ್ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ ಅಂದರೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ ಯಾವ ಥರ ಸಿಚುವೇಶನಲ್ಲಿ ಇದ್ದೀವಿ ನಾವು ಅಂತ ಹಾಗೆ
ಅಮ್ಮ ಬೇಗ ಹುಷಾರಾಗಿ ಬಂದರೆ ಸಾಕು. ಇವತ್ತು ಆ್ಯಕ್ಚುಲಿ ಇವತ್ತು ಶುಕ್ರವಾರ ಇವತ್ತು ನೈಟ್ ಬೆಂಗಳೂರು ಹೊರಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅಮ್ಮ ಇನ್ನು ಬಂದಿಲ್ವಲ್ಲ, ಸೊ ನೋಡ್ಕೊಂಡು ಹೊರಟ್ರಾಯ್ತು ಅಂತ ಹೇಳಿ ಇವತ್ತು ಕ್ಯಾನ್ಸಲ್ ಮಾಡಿ ನಾಳೆ ಮಾಡಿದ್ದಾರೆ ಸ್ಯಾಟರ್ಡೆಗೆ. ಸೊ ಅದು ಬಂದರೆ ಓಕೆ, ಇಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಪದೇ ಪದೇ ನಿಮಗೆ ಗೊತ್ತು ಕಂಡೀಷನ್ ಯಾವ ಥರ ಇದೆ ಅಂತ. ಸೊ ಮತ್ತೆ ಬುಕ್ಕಿಂಗ್ ಮಾಡಿ ಕ್ಯಾನ್ಸಲ್ ಮಾಡಿದರೆ ಆಬ್ವಿಯಸ್ಲಿ ಯಾರಾದರೂ ಬೈಯೋದೆ, ಸೊ ಆ ಥರ ಎಲ್ಲ ಮಾಡ್ತಾರೆ, ಹೀಗಾಡ್ತಾರೆ. ಸೊ ಅದಕ್ಕೋಸ್ಕರ ಅಮ್ಮ ಹುಷಾರಾಗಿದ್ದಾರೆ. ಆ್ಯಕ್ಚುಲಿ ಇನ್ನು ಸ್ವಲ್ಪ ಪೇನ್ ಇದೆ, ತಲೆನೋವು ಮತ್ತು ಕಿವಿ ಪೇನ್ ಇದೆ, ಕಿವಿಯೆಲ್ಲ ಫುಲ್ ಊದ್ಕೊಂಡ್ಬಿಟ್ಟಿತ್ತು ಸಪ್ಟಿಕ್ ಆಗಿಬಿಟ್ಟು. ಸೊ ಅದೆಲ್ಲ ಸ್ವಲ್ಪ ಪೇನ್ ಇದೆ ಅಂತ ಹೇಳಿದ್ರು, ಅದಿಷ್ಟು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಇಲ್ಲ. ಆದಷ್ಟು ಬೇಗ ಮನೆಗೆ ಬರಲಿ ಅಮ್ಮ, ಹುಷಾರಾಗಲಿ. ಯಾರಿಗಾರು ಒಬ್ಬರಿಗೆ ಮನೇಲಿ ಹುಷಾರಿಲ್ಲ ಅಂತ ಅಂದರೆ ಯಾವ ಥರ ಆಗುತ್ತೆ ಅಂತ ನಿಮಗೆಲ್ಲ ಗೊತ್ತು. ಸೊ ಅದೇ ಥರ ನಮಗೂ ಆಗಿದೆ. ಅಮ್ಮ ಅಂತೂ ಒಂದಿನೂ ಮಲಗಿದ್ದೇ ಇಲ್ಲ, ಎಷ್ಟೇ ಜ್ವರ ಬಂದರೂ ಮತ್ತೆ ಎದ್ದು ಕೆಲಸ ಮಾಡೋದೆ. ಎಷ್ಟೊಂದು ಆ್ಯಕ್ಟಿವ್ ಇರೋರು, ಈ ಸರಿ ಅಂತೂ ಸಿಕ್ಕಾಪಟ್ಟೆ ಡಲ್ ಆಗಿ ಫುಲ್ಲು ಏನು ತಿನ್ನೋಕ್ಕೆ ಬರ್ತಾ ಇಲ್ಲ, ಹಬ್ಬದ ಊಟನೇ ಮಾಡಿಲ್ಲ ಅಂತ ಹೇಳ್ಬೋದು ಅಮ್ಮ. ಸೊ ಫೋರ್ ಟು ಫೈವ್ ಡೇಸು ಏನು ತಿಂದಿಲ್ಲ, ಬರೀ ನೀರು ಆಮೇಲೆ ಗಂಜಿ ಅದರಲ್ಲೇ ಇದ್ದರು. ಇವಾಗಲೂ ಅಷ್ಟೇ ಒಂದೆರಡು ಇಡ್ಲಿ ತಿಂತಾರಂತೆ, ಆನಂತರ ಸ್ವಲ್ಪ ಗಂಜಿ ಕುಡಿತಾರೆ. ಅದು ಬಿಟ್ಟರೆ ಬೇರೇನು, ಅದು ಥ್ರೋಟ್ ಇನ್ಫೆಕ್ಷನ್ ಕಮ್ಮಿ ಆಗಿದೆ, ಬಟ್ ಸೆಪ್ಟಿಕ್ ಆಗಿತ್ತಲ್ಲ ಕಿವಿ ಮತ್ತು ತಲೆ ನರ, ಸೊ ಅದು ಮಾತ್ರ ಸ್ವಲ್ಪ ನೋವಿದೆ ಅಂತ ಹೇಳಿದರು. ಸೊ ಆದರೂ ಬೆಟರು, ನಾಳೆ ಇವತ್ತಿಲ್ಲ ಅಂದರೆ ನಾಳೆ ಬರ್ಬೋದು, ಇವತ್ತು ನೈಟ್ ಅಥವಾ ನಾಳೆ ಬೆಳಗ್ಗೆ, ನಾಳೆ ಮಧ್ಯಾಹ್ನ ಒಳಗೆ ಬರುತ್ತೆ. ಬರಲಿಲ್ಲ ಅಂತಂದರೂ ನಾಳೆ ಮಧ್ಯಾಹ್ನ ಮೇಲೆ ನಾನು ಊರಿಗೆ ಹೊರಡಬೇಕಾಗುತ್ತೆ. ಇಲ್ಲಿಂದ ನಾನು ಅತ್ತೆ ಮನೆಗೆ ಹೋಗಿ ಅಲ್ಲಿಂದ ನಾನು ಲಗೇಜ್ ಎಲ್ಲ ತೊಗೊಂಡು ಮತ್ತೆ ಬೆಂಗಳೂರು ಹೊರಡಬೇಕು. ಸೊ ಹಾಗೆ ನಮ್ಮ ಅತ್ತಿಗೆ ಒಂದು ಅಣ್ಣನ ವೈಫ್ ಬಂದು ಹಬ್ಬಕ್ಕೆ ಅಂತ ಊರಿಗೆ ಹೋಗಿದ್ರು, ಸೊ ಅವರು ಕೂಡ ಬರ್ತಾಯಿದ್ದಾರೆ ಅಮ್ಮಂಗೆ ಹುಷಾರಿಲ್ಲ ಅಂತ. ಸೊ ಅವ್ರಿಗೆ ಕೂಡ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಇರೋದ್ರಿಂದ ಅವರು ಕೂಡ ಸ್ವಲ್ಪ ಅಲ್ಲೇ ಉಳ್ಕೊಂಡ್ಬಿಟ್ರು. ಹೀಗೆ ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳಿದ ತಕ್ಷಣ ಅವರು ಕೂಡ ಪಾಪ ಆರಾಮಿಲ್ಲ ಅಂತ ಅಂದ್ರೂ ಬರ್ತಾಯಿದ್ದಾರೆ. ಎಲ್ಲ ಬ್ಲಾಗಲ್ಲಿ ಕೇಳ್ತಾ ಇರ್ತೀನಿ, ನಿಮ್ಮ ಅತ್ತಿಗೆನೇ ತೋರಿಸಲ್ಲ ಅಂತ. ಸೊ ಈ ಥರ ಆಗಿಬಿಟ್ಟಿದೆ, ನಾನು ಯಾವಾಗ ಬಂದಿರ್ತೀನಿ ಅವ್ರು ಅವಾಗ ಇರಲ್ಲ, ಊರಿಗೆ ಹೋಗಿರ್ತಾರೆ. ಸೊ ಆ ಥರ ಹಬ್ಬ ಅಲ್ಲ, ಫಸ್ಟಿನ ಹಬ್ಬ ಅಲ್ಲ ದೀಪಾವಳಿ. ಸೊ ಅದಕ್ಕೆ ಹೋದರು, ಅಣ್ಣನ ಹೋಗಬೇಕಿತ್ತು ಆ್ಯಕ್ಚುಲಿ, ಮನೇಲಿ ಯಾರೂ ಮಾಡಿರಲ್ಲ, ಅಪ್ಪಾಜಿ ಹುಷಾರಿಲ್ವಲ್ಲ. ಸೊ ಅದಕ್ಕೆ ಯಾ ಅಣ್ಣ ಹೋಗಲಿಲ್ಲ, ಅದಕ್ಕೆ ಒಬ್ಬರೇ ಹೋಗಿದ್ದಾರೆ. ಇದೊಂದು ಅಪ್ಡೇಟ್ ಕೊಡೋದಿತ್ತು, ನಮ್ಮ ಲೈಫ್ ಅಪ್ಡೇಟ್. 4 to 5 days ಆಯಿತು ನಾನು ಬ್ಲಾಗೇ ಮಾಡಿಲ್ಲ, ಮನೇಲಿ ಏನು ದೀಪಾವಳಿ ಹಬ್ಬ ಮಾಡಿದ್ವಿ, ಸೊ ಅದೇ ಬ್ಲಾಗ್ನೇ ಮಾಡಿದೆ. ಸೊ ಊರಿಗೇನು ಅಮ್ಮ ಹುಷಾರಿಲ್ಲ ಅಂತ ಅಂದಾಗ ಚಿಕ್ಕ ಪುಟ್ಟಕ್ಕೆಲ್ಲ ನಮ್ಮಮ್ಮ ಬಗ್ಗದೇ ಇಲ್ಲ, ಸೊ ಹಾಗೆ ಕೆಲಸ ಮಾಡ್ತಾ ಹೋಗ್ತಾ ಇರ್ತಾರೆ. ಸೊ ನಾನು ಹಾಗೆ ಅಂದ್ಕೊಂಡಿದ್ದು, ಚಿಕ್ಕ ಪುಟ್ಟ ಏನಾರು ಆಗಿರ್ಬೋದು, ಥ್ರೋಟ್ ಇನ್ಫೆಕ್ಷನ್ ನಮಗೆಲ್ಲ ಆಗುತ್ತಲ್ಲ, ಸೊ ಆ ಥರ ಆಗಿರಬೇಕು, ಕೋಲ್ಡ್ಗೆ ಅಥವಾ ಓವರ್ ಹೀಟಿಗೆ ಆಗಿರಬೇಕು ಹುಷಾರಾಗುತ್ತೆ ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಇಷ್ಟೊಂದೆಲ್ಲ ಜಾಸ್ತಿ ಆಯಿತು ಅಂದ ತಕ್ಷಣ ನಾನು ಅಲ್ಲಿಂದ ಊರಿಂದ ಹೊರಟು ಬಂದೆ. ಅತ್ತೆ ಆಮೇಲೆ ಹಸ್ಬೆಂಡ್ ಇಬ್ಬರು ಅಂದರು ಹೋಗಿ ಬಾ ನೋಡೋಣ ಹೇಗಾಗತ್ತೆ ಅಂತ. ಸೊ ಅದಕ್ಕೋಸ್ಕರ ನಾನು ಹೊರಟು ಬಂದೆ. ಇವಾಗ ಬೆಟರು, ಅಮ್ಮ ಮನೆಗೆ ಬಂದರೆ ಪರ್ಫೆಕ್ಟ್ಲಿ ಆಲ್ ರೈಟ್ ಅಂತ ಹೇಳ್ಬೋದು. ಸೊ ನಾನು ಕೂಡ ನಾಳೆ ಮಧ್ಯಾಹ್ನ ಮೇಲೆ ಊರಿಗೆ ಹೊರಡೋದು, ಊರಿಗೆ ಹೋಗಿ ನಮ್ಮನೆಗೆ ಅಲ್ಲಿಂದ ಲಗೇಜ್ ಎಲ್ಲ ತೊಗೊಂಡು ನೈಟ್ ಬಸ್ಸಿಗೆ ಹೊರಡ್ತೀನಿ. ಸೊ ನಮ್ಮ ಅಜ್ಜಿ ಇದ್ದಾರೆ, ಅಜ್ಜಿ ಇರೋದಕ್ಕೆ ಸ್ವಲ್ಪ ಧೈರ್ಯ ನನಗೆ, ಒಬ್ಬಳೇ ಏನು ಅಪ್ಪಾಜಿ ನಾನು ಇಬ್ಬರೇ ಇರೋದಂತ ಅಂದರೆ ಏನು ಕೈಕಾಲ ಆಡ್ತಿರಲಿಲ್ಲ. ಆಮೇಲೆ ನನಗೆ ಅಮ್ಮ ಮನೆ ಆದ್ರೂ ಎಲ್ಲ ಹೊಸ್ತಾಗಿರುತ್ತೆ, ಎಲ್ಲ ಏನೇನು ಇಟ್ಟಿರ್ತಾರೆ ನಮ್ಮಮ್ಮ ಏನೋ ಗೊತ್ತಾಗಲ್ಲ. ಸೊ ಎಲ್ಲ ನೀಟಾಗಿ ಇಟ್ಟಿದ್ರು ಕಿಚನಲ್ಲಿ, ಸೊ ಎಲ್ಲ ಸಿಕ್ತು, ಅಡುಗೆ ಮಾಡೋಕ್ಕೆಲ್ಲ ಚೆನ್ನಾಗಾಯಿತು. ಇವಾಗ ಜಸ್ಟ್ ಸಾಂಬಾರು ಮತ್ತು ರೈಸ್ ಮಾಡಿಬಿಟ್ಟು ಬಂದೆ. ಮನವಿತ್ ಮಲಗಿದ್ದಾನೆ, ಅಜ್ಜಿ ಮತ್ತು ಅಪ್ಪಾಜಿ ಇಬ್ಬರು ಟಿ ವಿ ನೋಡ್ತಾ ಇದ್ದಾರೆ. ಸೊ ನಾನೊಂದು ಅಪ್ಡೇಟ್ ಕೊಡಬೇಕಿತ್ತು ನಿಮಗೆ, ಲೈಫ್ ಅಪ್ಡೇಟ್. ಸೊ ನಿಮಗೆ ಕೊಡೋಣ ಅಂತ ಬಂದೆ, ತುಂಬ ದಿನ ಲಾಂಗ್ ಆದರೆ ವಿಡಿಯೋ. ಸೊ ಏನಾಯಿತು ಏನು ಅಂತ ಹೇಳಿ ನಿಮಗೂ ಕೂಡ ಅನಿಸುತ್ತೆ. ಒಂದು ಪೋಸ್ಟು ಹಾಕೋಕ್ಕಾಗಿಲ್ಲ ನನಗೆ ದೀಪಾವಳಿ ಹಬ್ಬದ್ದು, ಒಂದೊಂದು ಪೋಸ್ಟು ಅಪ್ಲೋಡ್ ಮಾಡಿಲ್ಲ ನಾನು. ಸೊ ಆ ಥರ ಬಿಝಿ. ದೀಪಾವಳಿ ಅಂತ ಅಂದರೆ ತುಂಬ ಅಂದರೆ ತುಂಬ ದೊಡ್ಡ ಹಬ್ಬ. ಸೊ ಅದರಲ್ಲೂ ನಾನು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡು, ನನ್ನ ಹಸ್ಬೆಂಡ್ ಪಾಪ ಅವರು ಕೂಡ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡು ನನಗೆ ಕೊಟ್ಟು, ಆಮೇಲೆ ಅವರು ಮೊಬೈಲಿಂದ ರೆಕಾರ್ಡ್ ಮಾಡಿ ನಾನು ಕೊಟ್ಟು ಆ ಥರ ಎಲ್ಲ ಮಾಡ್ತಾಯಿದ್ರು. ಸೊ ಫೈನಲಿ ಹಬ್ಬ ಎಲ್ಲ ಆಯಿತು, ಇನ್ನೇನು ಬೆಂಗಳೂರು ಹೊರಟ್ರೆ ನಮ್ಮ ಜೀವನ ನಾವು ನಡ್ಕೊಂಡು ಹೋಗ್ತಿರೋದಷ್ಟೇ. ಓಕೆ ಬನ್ನಿ, ಆದಷ್ಟು ನಾನು ಏನೇನೋ ಸ್ವಲ್ಪ ಕ್ಲಿಪ್ಪಿಂಗ್ ಆರು ತೊಗೊಂಡು ಆ್ಯಡ್ ಮಾಡ್ತೀನಿ. ಸೊ ಫಸ್ಟಿನ ದಿನ ಅಂದರೆ ಅಮ್ಮನ್ನ ನಮ್ಮೂರಿಂದ ನಾನು ಕರ್ಕೊಂಬಂದ್ರಲ್ಲ ಅವತ್ತಿಂದು ಕ್ಲಿಪ್ಪಿಂಗ್ ಸ್ವಲ್ಪ ತೊಗೊಂಡೆ. ಅದಾದಮೇಲೆ ಇವಾಗ ಇವತ್ತಿನ ದಿನ ಮತ್ತೆ ಸ್ಟಾರ್ಟ್ ಮಾಡಿ, 3 ದಿನ ಆದಮೇಲೆ ಮಾತಾಡ್ತಾ ಇದ್ದೀನಿ ನಾನು. ಸೊ ಹೀಗೆ ಆಗಿಬಿಡುತ್ತೆ, ಒಂದ್ಸರಿ ಅಂದ್ಕೊಳ್ತೀನಿ ಕಂಟಿನ್ಯೂಸ್, ಅಂದರೆ ಒಂದು ತಿಂಗಳ ಕಂಟಿನ್ಯೂ ವೀಡಿಯೋ ಹಾಕಿದ್ದೀನಿ ಬಿಡಿ, ಅದು ಬೇರೆ ಪ್ರಶ್ನೆ, ಕಂಟಿನ್ಯೂಸ್ ವೀಡಿಯೋ ಹಾಕಿದ್ದೀನಿ. ಸೊ ಇವಾಗ ಈ ಥರ ಆಗಿಬಿಟ್ಟಿದೆ, ಸಿಚುವೇಶನ್ ತಕ್ಕಂಗೆ ನಾವು ನಡ್ಕೊಬೇಕಾಗತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ನಾವು ಅಂದ್ಕೊಂಡಂಗೆ ಯಾವುದೂ ಆಗಲ್ಲ. ಫೈನಲಿ ಅಮ್ಮ ಹುಷಾರಿಲ್ಲದಕ್ಕೆ ಕಾರಣ ನಾನು ಬಂದೆ ಇಲ್ಲಿಗೆ, ಹುಷಾರಾದರೆ ಸಾಕು ಅಮ್ಮ ಅಷ್ಟೆ. ಅದರಲ್ಲೂ ಹುಷಾರಿಲ್ಲ ಅಂತ ಅಂದ್ರೂ ಜಾಮೂನ್ ಪ್ಯಾಕೆಟ್ ಇದೆ, ಜಾಮೂನ್ ಮಾಡ್ಕೋ ತಿನ್ನು ಅಂತ ಫೋನ್ ಮಾಡಿದೆ. ಅಯ್ಯೋ ಜಾಮೂನ್ ಪ್ಯಾಕೆಟ್ ಇರಲಿ ಮಾರೈತಿ, ಫಸ್ಟ್ನೇ ಹುಷಾರಾಗಿ ಬಾ ಅಂತ ಅಂದೆ ನಾನು.
ಓಕೆ ಬನ್ನಿ ಬನ್ನಿ, ಹಾಗೆ ಮನ್ವಿತ್ ಮಲಗಿದ್ದಾನೆ, ಆದಷ್ಟು ನಾನು ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸಂಜೆ ಇವಾಗ 5 ಗಂಟೆ ಆಗಿದೆ. ಸೊ ಅಮ್ಮ ಇವಾಗ ಕರ್ಕೊಂಬರ್ತೀರ ಅಮ್ಮನ್ನ. ಸೊ ನಾವು ಕೂಡ ಊರಿಗೆ ಹೋಗೋಣ ಅಂತ ಹೊರಟಾ ಇದ್ದೀವಿ. ಇವತ್ತು ಬಸ್ ಬುಕ್ಕಿಂಗ್ ಕೂಡ ಆಗಿದೆ, ಹಾಗೆ ಬೆಂಗಳೂರು ಹೋಗಬೇಕು. ಊರಿಗೆ ಹೋಗಿ ಅಲ್ಲಿಂದ ಬೆಂಗಳೂರು ಹೊರಡ್ತೀವಿ. ಸೊ ಅಮ್ಮ ಹುಷಾರಾಗಿದ್ದಾರೆ, ಏನು ತೊಂದರೆ ಇಲ್ಲ. ಸೊ ಅದೇನೇನು ಆಗಿದೆ ಅಂತ ಹೇಳಿ ನೆಕ್ಸ್ಟ್ ನಾನು ಬೆಂಗಳೂರು ಹೋದ್ಮೇಲೆ ನಿಮ್ಗೆ ಕ್ಲಿಯಾರಿಟಿ ಕೊಡ್ತೀನಿ, ಯಾಕಂದರೆ ಇಲ್ಲಿ ಮಾತಾಡೋಕ್ಕೂ ಅಷ್ಟೊಂದು ನನಗೆ ಸರಿ ಅನ್ನಿಸ್ತಾ ಇಲ್ಲ. ಸೊ 3 ಗಂಟೆಗೆ ನಾವು ಕಾರಲ್ಲಿ ನನಗೆ ಡ್ರಾಪ್ ಮಾಡ್ತಾರೆ, ಅಮ್ಮನ ಕರ್ಕೊಬರೋ ಹೋಗ್ತಾರಲ್ವ, ಅದೇ ಕಾರಲ್ಲಿ ಡ್ರಾಪ್ ಮಾಡ್ತಾರೆ ಊರಿಗೆ. ಸೊ ಹೋಗಿ ಅಲ್ಲಿಂದ ನಾನು ಬೆಂಗಳೂರಿಗೆ ಹೋಗ್ತೀನಿ. ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ಏನೇನಾಗಿದೆ, ಏನೇನಾಯಿತು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ಅಷ್ಟೊಂದು ಹೆದರುವಂಥ ಅವಶ್ಯಕತೆ ಇಲ್ಲ, ಅಮ್ಮ ಹುಷಾರಾಗಿದ್ದಾರೆ. ಸೊ ಹೊರಡೋಣ, ಬಾಯ್ ಮೇಡಮ್. ಸೊ ನಾವು ಊರಿಗೆ ಹೊರಡೋ ಟೈಮಲ್ಲಿ ಅಮ್ಮ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಬರ್ತೀನಿ ಅಂದರು. ಸೊ ನಾನು ಬಸ್ಸಿಗೆ ಹೋಗಳು, ಅಮ್ಮ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ವೇಟ್ ಮಾಡ್ತಾ ಇದ್ದೀವಿ. ಇವಾಗ ಅಮ್ಮ ಬಂದ ತಕ್ಷಣ ನಾನು ಅಮ್ಮ ನೋಡಿಕೊಂಡು ಅಣ್ಣ ನಾನು ಬಿಟ್ಟು ಬರ್ತಾನೆ ಊರಿಗೆ ಹೋಗಿ. ಸೊ ನಾನು ಅತ್ತೆ ಊರಿಗೆ ಹೋಗಿ ಅಲ್ಲಿಂದ ನಾನು ಲಗೇಜೆಲ್ಲ ತೊಗೊಂಡು ಮತ್ತೆ ನಾನು ಬ್ಯಾಂಗ್ಳೂರು ಹೋಗ್ಬೇಕು ಸಂಜೆ. ಸೊ ಎಷ್ಟೊಂದು ಒತ್ತಡ ಅಂತ ಅಂದರೆ ಜೀವನ, ಈ ಹಬ್ಬ ಯಾಕಾದ್ರು ಬಂತು ಅನಿಸ್ಬಿಡ್ತು, ಆಮೇಲೆ ಈ ಟೈಮು ನನಗೆ ಎಷ್ಟೊಂದು ಬ್ಯಾಡ್ ಟೈಮ್ ಅನಿಸ್ಬಿಡ್ತು ಅಂತಂದರೆ ಬೇಡಪ್ಪ ಬೇಡ ಅನಿಸ್ಬಿಡ್ತು. ಸೊ ಏನು ಮಾಡೋಕ್ಕಾಗೋದಿಲ್ಲ, ನೆಕ್ಸ್ಟ್ ವ್ಲಾಗ್ ನಾನು ಬೆಂಗಳೂರಿಂದ ಸ್ಟಾರ್ಟ್ ಮಾಡ್ತೀನಿ, ಮತ್ತೆ ಸಿಗ್ತೀನಿ. ನಮಸ್ಕಾರ, ಟೇಕ್ ಕೇರ್, ಲವ್ ಯು ಆಲ್, ಬೈ.